ನಿನ್ ಮುಖ ನೋಡೋಕ್ಕೂ ನಂಗೆ ಅಸಹ್ಯ ಆಗ್ತಿದೆ. ಇನ್ನೊಂದ್ಸಲಿ ನನ್ನ ಕಣ್ಣಿಗೆ ಕಾಣಿಸ್ಕೋಬೇಡ. ಬಿಡೋ ಮಗ, ಬೇಜಾರಾಗ್ಬೇಡ. ಹೇ ಇಲ್ಲ ಮಗ, ಅವಳು ನನ್ನ ಪ್ರೀತಿಸ್ತಾಳೆ, ನಂಗೆ ಗೊತ್ತು. ಈ ಥರ ಮಾಡಿದರೆ ಅವನೇನು ಮಾಡ್ತಾನೆ ಅಂತ ಟೆಸ್ಟ್ ಮಾಡ್ತಿದ್ದಾಳೆ ಅಷ್ಟೇ. ನಂಗೆ ಗೊತ್ತು ಅವಳು ನನ್ನ ಪ್ರೀತಿ ಮಾಡ್ತಿದ್ದಾಳೆ. ಲೋ ಮಗ, ಅವಳು ಬೈದ್ರು ಹೊಡೆದ್ರು ನೋವು ಮಾಡಿದ್ರು ಅವಳ ಪರವಾಗಿ ಮಾತಾಡ್ತಲ್ಲೋ, ಯಾಕೋ ಇದೆಲ್ಲ? ಯಾಕಂದ್ರೆ ಅವಳನ್ನ ಪ್ರೀತಿಸ್ತಿದ್ದೀನಿ ಮಗ. ನನ್ನ ದೇವತೆ ನೀನು, ರೂಪಸಿ ನೀನು, ನನ್ನ ಮರೆಸೋ ರೂಪಸಿ ನೀನು. ನನ್ನ ನೆರಳೆ ನನ್ನ ಬಿಟ್ಟು ದೂರ ಹೋಗಿದೆ, ನಿನ್ನ ನೆನಪು ನನ್ನ ಬಿಡದಂತೆ ಕಾಡಿದೆ. ನೋಡದೆ ನಿನ್ನ ನಾನು ಮಾಡಿದೆ ವರ್ಣನೆ, ಕಾಡಿದ ಕನಸಿನ ಕಣ್ಣು ಮುಚ್ಚಿದೆ ಸುಮ್ಮನೆ. ಹೇಳದೆ ಮೂಡಿದೆ ನಿನ್ನ ಕನಸಿನ ಕಲ್ಪನೆ. ಕರ್ಷಕ ಓ ಆಶಿಕಾ ಮಧುವಂತಿಕಾ. ಅವಳು ಮತ್ತೆ ವಾಪಸ್ ಬರಲ್ಲ ಕಣ, ಅವಳು ಮರ್ತು ಬಿಡು. ಅವಳು ಮತ್ತೆ ಬರಲ್ಲ ಅಂತ ನನಗೆ ಮಾತ್ರ ಗೊತ್ತು, ಆದರೆ ಆಳಾದ್ ನನ್ನ ಹಾರ್ಟಿಗೆ ಗೊತ್ತಿಲ್ಲ. ಅದಕ್ಕೆ ನೋಡು, ಇನ್ನೂ ಲಬ್ ಡಬ್ ಅಂತ ಪಡ್ಕತಾನೆ ಇದೆ. ಕಲರವ ಬಿಡಿಸಿ ಕೊಡುವೆನು ಕಾಣಿಕೆ, ನೋಡದೆ ಒದೆಯ ಇನ್ನ ಭಾವನೆ ಲೋಕಕ್ಕೆ. ಓದು ಬಾ ಬೇಗನೆ ನನ್ನ ಹೃದಯದ ಪೀಠಿಗೆ. ಓ ನಿಕಾ ನೀ ಮನಮೋಹಕ. ಮಗ, ಹಿಂಗೆ ಯೋಚನೆ ಮಾಡ್ತಾ ಕುಂತ್ರೆ ಪ್ರಾಣ ಕಳ್ಕೋಬೇಕಾಗತ್ತೆ. ಅವಳನ್ನ ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ದೀನಿ. ನಾನು ಪ್ರಾಣ ಕಳ್ಕೊಂಡ್ರೆ ಅವಳನ್ನ ಪ್ರೀತಿಸೋರು ಯಾರೋ? ನನ್ನ ಕಾಯಕ ಲೋ, ಏನೋ ನಿಂದು ಈಗೇನು? ಅವಳು ನಿನ್ಗೆ ಬೇಕಾ? ಅವಳನ್ನ ಎತ್ತಕೊಂಬಂದಾದ್ರು ಮದುವೆ ಮಾಡಿಸ್ತೀನಿ. ಅವಳಿಗೋಸ್ಕರ ನಾನು ಹುಚ್ಚಾಗಿದ್ದೀನಿ ಅನ್ಕೊಂಡಿದ್ದೆ, ನನಗೋಸ್ಕರ ನೀನು ಹುಚ್ಚಾಗಿದೀಯ. ಎಷ್ಟೇ ಆಗಲಿ ಫ್ರೆಂಡ್ ಅಲ್ವಾ? ನೀನು ಇಲ್ಲಿಂದ ಯೋಚನೆ ಮಾಡ್ತಾ ಇದೀಯ, ಇಲ್ಲಿಂದ ಯೋಚನೆ ಮಾಡಿದ್ರೆ ಗೊತ್ತಾಗಿರೋದು. ಈ ರೋಮಿಯೋ ಜೂಲಿಯಟ್, ಲೈಲಾ ಮಜ್ನು, ಸಲೀಮ್ ಅನರ್ಕಲಿ, ಈ ಫೇಮಸ್ ಲವ್ ಸ್ಟೋರಿಗಳೆಲ್ಲ ಬ್ರೇಕಪ್ ಆಗಿರವೆ. ಯಾಕಾಗಿರ್ಬೋದು ಗೊತ್ತಾ? ಸಿಗ್ತಾಳೆನ್ನೋ ಖುಷಿಗಿಂತ ಸಿಗಲ್ಲನ್ನೋ ನೋವೇ ತುಂಬ ಸುಂದರವಾಗಿರುತ್ತೆ. ಸರಿ, ಈಗೇನು? ನಾನು ಖುಷಿಯಾಗಿರ್ಬೇಕಲ್ವಾ? ಮಗ, ಖುಷಿಯಾಗಿರ್ಬೇಕು. ಸರಿ, ಇನ್ನು ಮುಂದೆಲ್ಲ
ಖುಷಿಯಾಗಿರೋಣ. ಪಕ್ಕ ಅಲ್ವಾ? ಹಾಂ, ಖುಷಿಯಾಗಿರ್ತೀಯಲ್ಲ? ಹ್ಞೂ, ಇಲ್ಲೇ ಇರೋ ಎಣ್ಣೆ ತರ್ತೀನಿ. ಸರಿ. ದೇವತೆ ನೀನು, ನನ್ ದೇವತೆ ನೀನು. ಅರ್ಥ ಆಗಲ್ಲ ನನ್ನ ಪ್ರೀತಿ, ರೂಪಸಿ ಇವ್ರು ಯಾರಿಗೂ ಅರ್ಥ ಆಗಲ್ಲ. ನಾನು ಇವನ್ ಮುಂದೆ ಅಷ್ಟೇ ಹೇಳ್ಬೋದು, ಅವಳು ನಂಗೆ ನೆನಪಾಗಲ್ಲ, ನೆನಪಾದ್ರೆ ಬೇಜಾರಾಗಲ್ಲ ಅಂತ. ಆದರೆ ಅವಳ ನೆನಪು ಮರೆಯುವಂಥದ್ದಲ್ಲ. ದೂರ ಹೋಗಿದೆ ನಿನ್ನ ನೆನಪು. ಅವಳ ನೆನಪು ನಾನು ಸತ್ರು ನನ್ನ ಜೊತೆನೇ ಮಣ್ಣಾಗುತ್ತೆ, ನನ್ನ ಜೊತೆನೇ ಮಣ್ಣಾಗುತ್ತೆ.